ಮಹಿಳೆಯರು ಎಲ್ಲಾ ಕ್ಷೇತ್ರದಲ್ಲಿ ದಾಪುಗಾಲಿಟ್ಟಿದ್ದು ಸ್ವಚ್ಛತೆಯ ನಿಟ್ಟಿನಲ್ಲಿ ಮಹಿಳೆಯರು ಮತ್ತು ಮಕ್ಕಳ ಪಾತ್ರ ಮಹತ್ತರವಾಗಿದೆ ಗಾಂಧೀಜಿ ಅವರು ಹೇಳಿದಂತೆ ಸ್ವಚ್ಛತೆಯಲ್ಲಿ ದೇವರನ್ನ ಕಾಣಬಹುದು ಎಂಬ ಪರಿಕಲ್ಪನೆಯಲ್ಲಿ ನಮ್ಮ ಸುತ್ತಮುತ್ತಲಿನ ಪರಿಸರವನ್ನ ಸ್ವಚ್ಛವಾಗಿಟ್ಟುಕೊಂಡು ಗಾಂಧೀಜಿ ಅವರ ಆಶಯವನ್ನ ಸಾಕಾರಗೊಳಿಸೋಣ ಎಂದು ಉಡುಪಿಯ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಶರ್ಮಿಳಾ ಅವರು ಹೇಳಿದರು ತಾಲೂಕು ಪಂಚಾಯತ್ ಬೈಂದೂರು ಹಾಗೂ ಕುಂದಾಪುರ ಉಡುಪಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನ ಸಂಜೀವಿನಿ ಉಡುಪಿ ಜಿಲ್ಲಾ ಅಭಿಯಾನ ನಿರ್ವಹಣಾ ಘಟಕ ಸ್ವಚ್ಛ ಭಾರತ್ ಮಿಷನ್ ಕೊಲ್ಲೂರು ಗ್ರಾಮ ಪಂಚಾಯತ್ ಕೊಲ್ಲೂರು ಶ್ರೀ ಮುಕಾಂಬಿಕಾ ದೇವಸ್ಥಾನ ತಾಲೂಕು ಮಟ್ಟದ ಸಂಜೀವಿನಿ ಒಕ್ಕೂಟ ಬೈಂದೂರು ಮತ್ತು ಕುಂದಾಪುರ ಕೊಲ್ಲೂರು ಮಹಿಳಾ ಮಂಡಲ ಇವರ ಸಹಯೋಗದಲ್ಲಿ ಕೊಲ್ಲೂರು ಹಿರಿಯ ಪ್ರಾಥಮಿಕ ಶಾಲೆಯ ವಠಾರದಲ್ಲಿ ನಡೆದ ಬೃಹತ್ ಸಾಮಾಜಿಕ ಸೇರ್ಪಡೆ ಹಾಗೂ ಸ್ವಚ್ಛತಾ ಹೀ ಸೇವಾ ಆಂದೋಲನ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಕಾಲದಲ್ಲಿ ಸ್ವಚ್ಛ ಭಾರತ್ ಪರಿಕಲ್ಪನೆಯಿತ್ತು ಪ್ರಧಾನಿ ನರೇಂದ್ರ ಮೋದಿಯವರು ಅಕ್ಟೋಬರ್ 2 ರಂದು ರಾಜಘಾಟ್ನಲ್ಲಿ ಸ್ವಚ್ಛಗೊಳಿಸಿ ಅಧಿಕೃತವಾದ ಅಭಿಯಾನಕ್ಕೆ ಚಾಲನೆಯನ್ನ ನೀಡಿದರು ಬಯಲು ಶೌಚ ನಿರ್ಮೂಲನೆ ಕೊಳಚೆಗೇರಿ ಮಲಹೊರುವ ಪದ್ಧತಿ ನಿರ್ಮೂಲನೆ ಜೊತೆಗೆ ಸ್ವಚ್ಛತೆಯ ಬಗ್ಗೆ ಅರಿವು ಹಾಗೂ ಮಾಹಿತಿ ನೀಡುವ ನಿಟ್ಟಿನಲ್ಲಿ ಸ್ವಚ್ಛ ಭಾರತ್ ಅಭಿಯಾನ ಮಾಡಲಾಗುತ್ತಿದೆ ಭಾರತದ ಎಲ್ಲಾ ನಗರ ಮತ್ತು ಹಳ್ಳಿಗಳಲ್ಲಿ ಶೌಚಾಲಯ ನಿರ್ಮಾಣ ಹಾಗೂ ರಸ್ತೆ ಮತ್ತು ಮೂಲ ಸೌಕರ್ಯಗಳನ್ನು ಸ್ವಚ್ಛಗೊಳಿಸುವುದು ಮುಖ್ಯ ಉದ್ದೇಶ ಕಸಗಳ ಬೇರ್ಪಡಿಸುವಿಕೆ ಸಹಿತ ವಿವಿಧ ಮಾಹಿತಿಯನ್ನು ನೀಡಲಾಗುತ್ತಿದೆ ಎಂದರು ಈ ಒಂದು ಸ್ವಚ್ಛ ಭಾರತ ಅಭಿಯಾನವನ್ನ ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಅವರ ಕಾಲದಲ್ಲೇ ಇತ್ತು ಮತ್ತೆ ಈ ಅಭಿಯಾನವನ್ನ ನಾವು ಅಧಿಕೃತವಾಗಿ 2ನೇ ಅಕ್ಟೋಬರ್ 2004 ರಂದು ನವದೆಹಲಿಯಲ್ಲಿ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ರಾಜಘಾಟ್ ನಲ್ಲಿ ಒಂದು ರಸ್ತೆಯನ್ನ ಸ್ವಚ್ಛ ಮಾಡುವುದರ ಮೂಲಕ ಇದನ್ನ ಒಂದು ಆರಂಭ ಮಾಡಿದ್ದಾರೆ ಮತ್ತೆ ಈ ಒಂದು ಸ್ವಚ್ಛ ಭಾರತ ಅಭಿಯಾನ ಅಕ್ಟೋಬರ್ 2 ರ ಗಾಂಧಿ ಜಯಂತಿಯಂದು ನಮ್ಮ ದೇಶದ ಪ್ರಧಾನಮಂತ್ರಿ ಅವರೇ ಸ್ವತಃ ಒಂದು ಕೈಯಲ್ಲಿ ಪೊರಕೆಯನ್ನು ಹಿಡಿದು ಸ್ವಚ್ಛಗೊಳಿಸುವುದರ ಮೂಲಕ ಈ ಒಂದು ಅಭಿಯಾನಕ್ಕೆ ಚಾಲನೆಯನ್ನು ನೀಡುತ್ತಾರೆ ನಮಗೆಲ್ಲ ಗೊತ್ತಿರೋ ವಿಚಾರ ಏನು ಈ ಒಂದು ಸ್ವಚ್ಛ ಭಾರತ ಅಭಿಯಾನದ ಉದ್ದೇಶಗಳು ಏನಪ್ಪ ಅಂದ್ರೆ ಮೊದಲನೆಯದಾಗಿ ಬಯಲು ಶೌಚವನ್ನು ನಿರ್ಮೂಲನೆ ಮಾಡೋದು ಮತ್ತು ಸಾರ್ವಜನಿಕರಲ್ಲಿ ನೈರ್ಮಲ್ಯೀಕರಣದ ಬಗ್ಗೆ ಒಂದು ಅವರ ಒಂದು ಮಾನಸಿಕವಾಗಿ ಬದಲಾವಣೆಯನ್ನು ಉಂಟು ಮಾಡೋದು ನಾವೆಲ್ಲ ನೋಡ್ತಾ ಇದ್ದೀವಿ ಎಷ್ಟೋ ಶೌಚಾಲಯಗಳಿದ್ರೂ ಸಹ ಅವರು ಬಯಲು ಶೌಚಕ್ಕೆ ಒಂದು ಪ್ರಾಮುಖ್ಯತೆಯನ್ನು ನೀಡ್ತಾರೆ ಅದರ ಬಗ್ಗೆ ಅವರಿಗೆ ಒಂದು ಮಾಹಿತಿಯನ್ನು ನೀಡೋ ಉದ್ದೇಶದಿಂದ ಈ ಒಂದು ಅಭಿಯಾನವನ್ನು ಮಾಡ್ತಾ ಇದ್ದಾರೆ ಮತ್ತು ಸಂಪೂರ್ಣವಾಗಿ ಕೊಳಚೆಗೇರಿಗಳನ್ನು ನಿರ್ಮೂಲನೆ ಮಾಡೋದು ಇದರ ಉದ್ದೇಶ ಮತ್ತು ಮಲ ಹೊರುವ ಪದ್ಧತಿ ಹಿಂದೆ ಎಲ್ಲ ಮಲ ಹೊರುವ ಪದ್ಧತಿ ಇತ್ತು ಅದನ್ನು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡೋದು ಇದರ ಮುಖ್ಯ ಉದ್ದೇಶ ಇನ್ನು ಸಾರ್ವಜನಿಕರಲ್ಲಿ ನಾನು ಈಗ ಆಗಾಗಲೇ ಹೇಳಿದಾಗೆ ಅವರ ಸ್ವಚ್ಛತೆ ಬಗ್ಗೆ ಅವರಿಗೆ ಸಂಪೂರ್ಣವಾಗಿ ಅರಿವನ್ನು ಉಂಟು ಮಾಡಿ ಈ ಒಂದು ಸ್ವಚ್ಛತೆಯನ್ನು ನಮ್ಮ ಪರಿಸರವನ್ನು ಕಾಪಾಡಿಕೊಳ್ಳುವ ಉದ್ದೇಶದಿಂದ ಇದರ ಬಗ್ಗೆ ಮಾಹಿತಿ ನೀಡುವ ಅರಿವನ್ನು ಮೂಡಿಸುವ ಉದ್ದೇಶದಿಂದ ನಾವು ಈ ಒಂದು ಸ್ವಚ್ಛತಾ ಅಭಿಯಾನವನ್ನು ಮಾಡ್ತಾ ಇದ್ದೇವೆ ಈ ಒಂದು ಅಭಿಯಾನದ ಯೋಜನೆಗಳನ್ನು ಹೇಳೋದಾದರೆ ನಮ್ಮ ಭಾರತದ ಎಲ್ಲ ನಗರ ಮತ್ತು ಹಳ್ಳಿಗಳಲ್ಲಿ ಶೌಚಾಲಯಗಳನ್ನು ನಿರ್ಮಿಸೋದು ಮತ್ತು ಇಡೀ ಒಂದು ದೇಶದ ರಸ್ತೆ ಹಾಗೂ ಮೂಲ ಸೌಕರ್ಯಗಳನ್ನು ಸ್ವಚ್ಛಗೊಳಿಸೋದು ಇದರ ಈ ಒಂದು ಅಭಿಯಾನದ ಮುಖ್ಯ ಉದ್ದೇಶ ಆಗಿರುತ್ತೆ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನದ ಜಿಲ್ಲಾ ಕಾರ್ಯಕ್ರಮ ವ್ಯವಸ್ಥಾಪಕರಾದ ಪ್ರಭಾಕರ್ ಆಚಾರ್ಯ ಅವರು ಮಾತನಾಡಿ ಸಂಜೀವಿನಿ ಸಂಘದ ಮೂಲಕ ಕೇವಲ ಸಾಲ ಪಡೆಯುವುದು ಮಾತ್ರವಲ್ಲ ಬದಲಾಗಿ ಸಾಮಾಜಿಕ ಆರ್ಥಿಕ ಹಾಗೂ ಉದ್ಯಮ ಕ್ಷೇತ್ರದಲ್ಲಿ ಉನ್ನತ ಸ್ಥಾನಕ್ಕೆ ತಲುಪಬೇಕೆಂಬುದು ಇದರ ಧ್ಯೇಯ ಎಂದು ಹೇಳಿದರು ಶಿವಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಶಿವದುರ್ಗ ಸಂಜೀವಿನಿ ಒಕ್ಕೂಟ ಅಂತ ಹೇಳಿ ಅವರು 25 ಎಕರೆ ಅಡಿಲು ಭೂಮಿಯಲ್ಲಿ ಅವರು ಇವತ್ತು ಕೃಷಿ ಮಾಡ್ತಾ ಇದ್ದಾರೆ ಮಹಿಳೆಯರ ಸೇರ್ಕೊಂಡು ಇದೆಲ್ಲ ಕೊಲ್ಲೂರಿನ ನಮ್ಮ ಸಂಜೀವಿನಿ ಸಂಘದ ಮಹಿಳೆಯರು ತಿಳ್ಕೊಳ್ಳಿ 25 ಎಕರೆ ಅಡಿಲು ಬಿದ್ದಿರ್ತಕ್ಕಂಥ 25 ವರ್ಷದಿಂದ ಅಡಿಲು ಬಿದ್ದಂಥ ಭೂಮಿಯನ್ನು ನಮ್ಮ ಮಹಿಳೆಯರೇ ಒಂದು 5-6 ಮಂದಿ ಸೇರಿ ಇವತ್ತು 25 ಎಕರೆ ಭೂಮಿಯಲ್ಲಿ ಅವರು ಕೃಷಿ ಮಾಡಿ ಹೋದ ವರ್ಷ ಅವರ ಏನು ಸುಗ್ಗಿ ನಾಟಿ ಮಾಡಿ ಅದರಿಂದ ನಾವು ಶಿವಪುರ ಕಜೆ ಅಕ್ಕಿ ಅಂತ ಹೇಳಿ ಅದನ್ನು ಬ್ರ್ಯಾಂಡಿಂಗ್ ಮಾಡಿ ನಾವು ಸೇಲ್ ಮಾಡಿದ್ದೀವಿ ಅಕ್ಕಿ ಭಾಳಷ್ಟು ಇನ್ನೊಂದು ಬ್ಯಾಂಗ್ಳೂರ್ ಕಡೆ ಕೂಡ ಹೋಗಿದೆ ಒಳ್ಳೆಯ IAS ಅಧಿಕಾರಿಗಳು ಕೂಡ ಅದನ್ನು ನೋಡಿ ಭಾಳ ಅಪ್ರಿಸಿಯೇಷನ್ ಮಾಡಿದ್ದಾರೆ ಸೊ ಇದನ್ನೆಲ್ಲ ನಾವು ನೋಡಿದವಾಗ ನಮ್ಮ ಸಂಜೀವಿನಿ ಮಹಿಳೆಯರಲ್ಲಿ ಎಲ್ಲ ಇಂಥ ಕೆಲಸಗಳನ್ನು ಮಾಡುವ ತಾಕತ್ತಿದೆ ಆದರೆ ಅವರಿಗೆ ಮನಸ್ಸಿನ ಕೊರತೆ ಇದೆ ಅಂತ ನಮ್ಗೆ ಗೊತ್ತಾಗುತ್ತೆ ಕೆಲವು ಕಡೆ ಏನಿದೆ ಮನಸ್ಸಿಲ್ಲ
स्टेप मन अद्क स्टेप मुंबर नम इलाके अथवा नम ऐन संजीवनी टीम नमु एन आर एल ना खंडित सपोर्ट नहीं मुंबर प्रतियो ना इलाका अधिकारी प्रतियो मने मने हमी ना को सिस्टम याकंद्रे ना निम्हे वेदिक सज्जेबू अदा उपयोगिकवंतु निम्ब कई कोलूरु ग्राम पंचायत अध्यक्ष शिव रामकृष्ण भट कार्यक्रम अध्यक्षते वह कोलूरु संजीवनी वक्कूट सदस्य लता शेट्टी एनआरएलएम युवा वृत्तिपर जयमाला हाजरिद्रु कोलूरु ग्राम पंचायत अभिवृद्धि अधिकारी रुक्कनगौड़ स्वागत एनआरएलएम जिला व्यवस्थापक नव्य निरूपिसी वरीय मेलविचारक प्रशांत वंदिसिद्रु इदे वेले कोल्लूरु परिसरदल्ली त्याज्य संग्रहिसुव आंदोलन नडेदितु न्यायाधीशराद शर्मिळा अवरु चालनेयन्न नीडिदरु श्रीकांत हेमाडी वी4 न्यूज कुंदापुरा